ಎಲ್ಲಕ್ಕಿಂತ ಮುಂಚೆ ಇಡೀ ರಾಜ್ಯಕ್ಕೆ ನಾಡಹಬ್ಬ ದಸರಾದ ಶುಭಾಶಯಗಳು ಹೇಳ್ತೀನಿ. ಇನ್ನೊಂದು ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಇಡೀ ನಮ್ಮ ಭಾರತಕ್ಕೆ ಮತ್ತು ನಮ್ಮ ಕರ್ನಾಟಕಕ್ಕೆ ಅದಕ್ಕಿಂತ ಜಾಸ್ತಿ ನಮ್ಮ ಕನ್ನಡಿಗರಿಗೆ ಹೆಮ್ಮೆ ತಂದುಕೊಟ್ಟಂಥ ಬಾನು ಮುಷ್ತಾಕ್ ಅವರು ಈ ಬಾರಿ ದಸರಾ ಉದ್ಘಾಟನೆ ಮಾಡ್ತಿರೋದು ದಸರಾಗೆ ಇನ್ನೊಂದು ಸರಿ ಕಳೆ ಬಂದಾಗ ಆಗಿದೆ. ಯಾಕಂದರೆ ಬಾನು ಮುಷ್ತಾಕ್ ಅವ್ರಿಗೆ ಇಡೀ ವಿಶ್ವ ಎತ್ತಿ ನೋಡೋಂಥ ಒಂದು ಅವಾರ್ಡನ್ನು ಏನು ತಗೊಬಂದು ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ನಮ್ಮದೇ ಆದ ಪಕ್ಕದ ಜಿಲ್ಲೆ ಆದ ಹಾಸನಕ್ಕೆ ಒಂದು ಗೌರವ ತಂದುಕೊಟ್ಟಂಥ ಅಂತ್ಯ ಮಹಾ ಮಹಿಳೆ ಕಡೆಯಿಂದ ಇವತ್ತು ಈ ಬಾರಿ ದಸರಾ ಉದ್ಘಾಟನೆ ಮಾಡ್ತಿರೋದಕ್ಕೆ ಕಾರಣಕರ್ತರಾದ ನಮ್ಮದೇ ಜಿಲ್ಲೆಯವರಾದ ಜನಪ್ರಿಯ ಆದ ಮತ್ತು ಎಲ್ಲ ಸಮಾಜಕ್ಕೆ ಒಗ್ಗಟ್ಟು ತಗೊಳ್ಳೋಕೆ ಅಂತ ಶಕ್ತಿ ಇರೋಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಕರ್ನಾಟಕ ಸರ್ಕಾರಕ್ಕೆ, ಇಡೀ ಅಲ್ಪಸಂಖ್ಯಾತರ ಪರವಾಗಿ ಮತ್ತು ಜಿಲ್ಲಾ ಒಕ್ಕೂಟದ ಪರವಾಗಿ ಅವ್ರಿಗೆ ಶುಭವನ್ನು ಹೇಳ್ತೀನಿ. ಸಿದ್ದರಾಮಯ್ಯದಿಂದ ಜನ, ಎಲ್ಲ ಸಮಾಜದ ಜನ ಏನು ನಿರೀಕ್ಷೆ ಪಡ್ತಾರೆ ಅದು ಪ್ರತಿಯೊಬ್ಬರ ಹಂತದಲ್ಲೂ ಎಲ್ಲ ಕೆಲಸದಲ್ಲೂ ತೋರಿಸ್ಕೊಡ್ತಾರೆ. ಎಲ್ಲ ಸಮಾಜಕ್ಕೆ ಒಗ್ಗಟ್ಟು ತಗೊಂಡು ಹೋಗೋಂಥ ಕೆಲಸ ಯಾರು ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡ್ತಾರೆ, ಮಾಡೋರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂದರೆ ತಪ್ಪಾಗಲಾರ್ದು. ಇಡೀ ಅವರ ಮಂತ್ರಿ ಮಂಡಲಕ್ಕೆ ಮತ್ತು ಇಡೀ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ನಾನು ಇಡೀ ಅಲ್ಪಸಂಖ್ಯಾತರ ಪರವಾಗಿ ಮತ್ತು ಎಲ್ಲ ಜನತೆ ಪರವಾಗಿ ಅವ್ರಿಗೆ ಶುಭ ಹೇಳ್ತೀನಿ. ಒಳ್ಳೆ ತೀರ್ಮಾನ ಇದೆ. ಇವತ್ತು ಅಷ್ಟು ದೊಡ್ಡ ಅವಾರ್ಡ್ ತಂದಂಥ ಒಂದು ಮಹಿಳೆ ನಮ್ಮ ಹಾಸನ ಜಿಲ್ಲೆಯವರು ಬಾನು ಮುಷ್ತಾಕ್ ಅವರು ಬಂದು ದಸರಾ ಈ ಬಾರಿ ಉದ್ಘಾಟನೆ ಮಾಡ್ತಾರೆ ಅಂದರೆ ಇಡೀ ನಮ್ಮ ರಾಜ್ಯದ ಜನತೆ, ಎಲ್ಲ ಸಮಾಜದವರು ಭಾಳ ಖುಷಿ ಪಡೋಂಥ ಒಂದು ವಿಚಾರ. ನಾನು ನಿಮ್ಮ ಮುಖಾಂತರ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ನಾನು ಶುಭ ಹೇಳ್ತೀನಿ. ಇಂಥ ತೀರ್ಮಾನದಿಂದ ಇವತ್ತು ಸಿದ್ದರಾಮಯ್ಯ ಅವರು ಮನೆ ಮಾತಾಗೋರು. ಎಲ್ಲ ಸಮಾಜದವರು ಸಿದ್ದರಾಮಯ್ಯ ಅವ್ರಿಗೆ ಯಾಕೆ ಪ್ರೀತಿಸ್ತಾರೆ ಅಂದರೆ ಅವ್ರು ತಗೊಳ್ಳೋಂಥ ದಟ್ಟ ನಿರ್ಧಾರಗಳು ಮತ್ತು ಒಳ್ಳೆಯ ತೀರ್ಮಾನಗಳು ಎಲ್ಲ ಸಮಾಜಕ್ಕೆ ಒಗ್ಗಟ್ಟು ತಗೊಂಡೋಗಿ ಒಂದು ಸಮಬಾಳು ಅಂತ ಹೇಳ್ತಲ್ಲ, ಆ ಘೋಷಣೆಯನ್ನು ಕೆಲಸ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಗೆ. ಭಗವಂತ ಚಾಮುಂಡೇಶ್ವರಿ ಈ ಬಾರಿ ದಸರಾ ಉದ್ಘಾಟನೆಯಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಇನ್ನೂ ಈ ಥರ ತೀರ್ಮಾನಗಳು ಬರೀ ಕರ್ನಾಟಕ ರಾಜ್ಯಕ್ಕೆ ಒಂದೇ ಸೀಮಿತ ಆಗಬಾರ್ದು, ಇಡೀ ನಮ್ಮ ಭಾರತದಲ್ಲಿ ಈ ಥರ ತೀರ್ಮಾನ ತಗೊಳ್ಳೋಂಥ ಒಬ್ಬ ಪ್ರಧಾನಿ ಬರಬೇಕಂತೇಳಿ ಇಡೀ ನನ್ನಂಥ ಲಕ್ಷಾಂತರ ಜನದ ಒಂದು ಆಸೆ ಆಗಿದೆ. ಇನ್ನೊಂದು ಸಾರಿ ನಿಮ್ಮ ಮುಖಾಂತರ ದಸರಾ ಹಬ್ಬದ ಶುಭಾಶಯಗಳು. ಈ ತೀರ್ಮಾನಕ್ಕೆ ಸರ್ಕಾರಕ್ಕೂ ನಾನು ಶುಭವನ್ನು ಕೋರ್ತೇನೆ.